ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕ್ಕೂ ಯೋಗ ಬೇಕು, ಸಿಕ್ಕಿದ ಮೇಲೆ ಉಳಿಸಿಕೊಳ್ಳೋಕ್ಕೆ ಯೋಗ್ಯತೆ ಇರಬೇಕು. ಅಂತಹ ಪ್ರೀತಿ ನಿಮ್ಮದಾಗಲಿ ಅಂತ ಬಯಸ್ತಾ, ನಿಜವಾದ ಪ್ರೀತಿಯ ಮೂರು ಗುರುತುಗಳನ್ನು ನಾವಿವತ್ತು ಈ ವಿಡಿಯೋದಲ್ಲಿ ತೊಗೊಂಬಂದಿದ್ದೀವಿ. ಬನ್ನಿ ಹಾಗಾದರೆ, ನಿಜವಾದ ಪ್ರೀತಿಯ ಮೂರು ಗುರುತುಗಳಲ್ಲಿ ಮೊದಲನೇ ಗುರುತು ಯಾವುದು ಅಂದರೆ ಗೌರವ. ಹೌದು ಸ್ನೇಹಿತರೆ, ನಿಜವಾದ ಪ್ರೀತಿಯ ಗುರುತಿನಲ್ಲಿ ಯಾರು ಒಬ್ಬರಿಗೊಬ್ಬರು ಪರಸ್ಪರ ಗೌರವಿಸ್ತಾರೋ ಆ ಪ್ರೀತಿಯಲ್ಲಿ ನಿಜವಾದ ಪ್ರೀತಿ ಎದ್ದು ಕಾಣಿಸುತ್ತೆ. ಅಂತಹ ಪ್ರೀತಿ ಯಾವತ್ತಿಗೂ ಕೂಡ ಸೋಲೋದಕ್ಕೆ ಸಾಧ್ಯ ಇಲ್ಲ. ಪ್ರೀತಿಸುವ ವ್ಯಕ್ತಿಯನ್ನು ಭೇಟಿಯಾದಾಗ ಪರಸ್ಪರ ನಗುತ್ತಾ ಭೇಟಿ ಮಾಡಬೇಕು, ಯಾಕಂದರೆ ನಗು ಪ್ರೀತಿಯಿಂದ ಶುರುವಾಗುತ್ತೆ. ಇನ್ನು ನಿಜವಾದ ಪ್ರೀತಿಯ ಎರಡನೇ ಗುರುತು ಯಾವುದು ಅಂದರೆ ಹೊಂದಾಣಿಕೆ. ಹೌದು ಸ್ನೇಹಿತರೆ, ಸತ್ಯವಾದ ಪ್ರೀತಿಯು ಹೃದಯದಲ್ಲಿ ಹೊಳೆಯುತ್ತೆ, ಅದು ಸಾರ್ವಭೌಮವಾದ ನಕಾರಾತ್ಮಕ ಪ್ರೇಮದ ಸುತ್ತಲೂ ಚೆಲ್ಲುತ್ತೆ. ಒಬ್ಬ ವ್ಯಕ್ತಿಯ ಮೇಲಿನ ನಿಜವಾದ ಪ್ರೀತಿ ನಿಮ್ಮ ಕೋಪವನ್ನು ಅಳಸಿ ಹಾಕುತ್ತೆ. ನಿಜವಾದ ಪ್ರೀತಿಯಲ್ಲಿ ಹೊಂದಾಣಿಕೆ ತುಂಬ ಮುಖ್ಯ ಆಗುತ್ತೆ. ಯಾರ ಪ್ರೀತಿಯಲ್ಲಿ ಹೊಂದಾಣಿಕೆ ಇರುತ್ತೋ ಅವರು ಜೀವನ ಪರ್ಯಂತ ತಮ್ಮ ಪ್ರೀತಿಯನ್ನು ಉಳಿಸ್ಕೊಂಡೇ ಸಾಕ್ತಾರೆ. ಕೆಲವರಿಗೆ ಪ್ರೀತಿ ಅಂದರೆ ಅನುಮಾನ, ಕೆಲವರಿಗೆ ಅದು ಸಂಬಂಧ, ಇನ್ನು ಕೆಲವರಿಗೆ ಅದು ಸೆಂಟಿಮೆಂಟ್, ಆದರೆ ಮತ್ತು ಕೆಲವರಿಗೆ ಅದು ಒಂದು ಪುಟ್ಟ ಜಗತ್ತು. ಹೌದು ಸ್ನೇಹಿತರೆ, ನಗುವ ಕಂಗಳ ಹಿಂದೆ ಕಣ್ಣೀರು, ಕೋಪಿಸುವ ಕಂಗಳ ಹಿಂದೆ ಪ್ರೀತಿ, ಗೆಲುವಿನ ಕಂಗಳ ಹಿಂದೆ ಪರಿಶ್ರಮ ಇರುತ್ತೆ ಅನ್ನೋದನ್ನು ಯಾವತ್ತೂ ನಾವು ಮರಿಬಾರ್ದು. ಇನ್ನು ನಿಜವಾದ ಪ್ರೀತಿಯ ಮೂರನೇ ಗುರುತು ಯಾವುದು ಅಂದರೆ ಕಾಳಜಿ. ಹೌದು ಸ್ನೇಹಿತರೆ, ಎಲ್ಲಿ ನಿಜವಾದ ಪ್ರೀತಿ ಇರುತ್ತೋ ಅಲ್ಲಿ ಕಾಳಜಿ ಇರುತ್ತೆ. ಕಾಳಜಿ ಅಂದರೆ ಕೇರಿಂಗ್, ಒಬ್ಬರ ಬಗ್ಗೆ ಒಬ್ಬರು ಯೋಚನೆ ಮಾಡೋದು, ಒಬ್ಬರ ಬಗ್ಗೆ ಒಬ್ಬರು ಕೇರಿಂಗ್ ತೊಗೊಳ್ಳೋದು, ಹೀಗೆ ಒಬ್ಬರ ಮನಸ್ಸನ್ನು ಒಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಆ ಕಾಳಜಿ ತುಂಬಾ ಮುಖ್ಯ ಆಗಿರುತ್ತೆ. ನಿಜವಾದ ಪ್ರೀತಿ ಎಲ್ಲಿರುತ್ತೋ ಅಲ್ಲಿ ನಿಜವಾದ ಕಾಳಜಿಯೂ ಇರಲೇಬೇಕು. ಅದೇ ತಾನೇ ನಿಜವಾದ ಪ್ರೀತಿ ಅಂದರೆ. ಅಂತಹ ಪ್ರೀತಿ, ಅಂತಹ ಗೌರವ, ಅಂತಹ ಹೊಂದಾಣಿಕೆಯ ಪ್ರೀತಿ ನಿಮ್ಮದಾಗಲಿ ಅಂತ ಬಯಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.